ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಜ್ಯೋತಿ ರೆಸಿಪೀಸ್ ಕನ್ನಡ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋ ಏನಪ್ಪಾ ಅಂತ ಹೇಳಿದ್ರೆ, ಸಣ್ಣ ಎಳೆ ಮಕ್ಕಳಿಂದ ಹಿಡಿದು ದೊಡ್ಡ ವಯಸ್ಸಿನವರಿಗೆ ಸಾಮಾನ್ಯವಾಗಿ ಬರುವಂತ ವಾತಾವರಣದಲ್ಲಿ ಚೇಂಜಸ್ ಆದಾಗ ನಮ್ಮ ದೇಹದಲ್ಲಿ ಬದಲಾವಣೆ ಆಗಿ ನಮಗೆ ನೆಗಡಿ, ಕೆಮ್ಮು, ಜ್ವರ, ತಲೆನೋವು ಇಂಥ ಸಮಸ್ಯೆಗಳು ಸರ್ವೇ ಸಾಮಾನ್ಯ. ವರ್ಷದಲ್ಲಿ ಒಂದು ಬಾರಿ ಆದ್ರೂ 2 ಬಾರಿ ಆದ್ರೂ ಎಲ್ಲರಲ್ಲೂ ಬಂದೇ ಬರುತ್ತೆ. ಆದ್ರೆ ಇಂಥ ಟೈಮಲ್ಲಿ ನಾವು ಇದು ಬಂದ ತಕ್ಷಣ ನಮ್ಗೆ ತಡ್ಕೊಳಕ್ ಆಗಲ್ಲ ಅಂತ ಹೇಳಿ ಆಸ್ಪತ್ರೆಗಳಿಗೆ ಹೋಗಿ ಮೆಡಿಸಿನ್ಗಳನ್ನ ತೆಗೆದುಕೊಂಡು ನಮ್ಮ ಆರೋಗ್ಯನ ನಾವು ಕೆಡಿಸ್ಕೊಳ್ಳೋದಕ್ಕಿಂತ ನಮ್ಮ ಆಹಾರ ಪದ್ಧತಿಯಲ್ಲಿ ಬಳಸುವಂತಹ ಪದಾರ್ಥಗಳಲ್ಲೇ ನಮ್ಮ ಆರೋಗ್ಯನ ನಾವು ಸುಧಾರಿಸ್ಕೊಳ್ಬಹುದು. ಹಾಗಾಗಿ ಇವತ್ತಿನ ವಿಡಿಯೋದಲ್ಲಿ ನಾನು ಒಂದು ಮನೆ ಮದ್ದನ್ನ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಯಾವುದೇ ತರ ಹೆಚ್ಚು ಖರ್ಚಿಲ್ಲ, ಸಿಂಪಲ್ ಆದ ವಿಧಾನದಲ್ಲಿ ನಾವು ದಿನನಿತ್ಯ ಬಳಸುವಂತ ಪದಾರ್ಥಗಳನ್ನೇ ನಾವು ಈ ಮನೆ ಮದ್ದಿಗೆ ಬಳಸಿರುವಂತದ್ದು. ಇದನ್ನ ನಾವು ಮಾಡಿಕೊಂಡು ತೆಗೆದುಕೊಳ್ಳೋದ್ರಿಂದ ನಮ್ಮ ಆರೋಗ್ಯದಲ್ಲಿ ಆದಂತ ಬದಲಾವಣೆಯನ್ನ ನಾವು ಸರಿದೂಗಿಸ್ಕೊಳ್ಬಹುದು. ಸಣ್ಣ ಮಕ್ಕಳಿಂದ ಹಿಡಿದು ದೊಡ್ಡವರವರೆಗೂ ಇದು ಕೆಲಸ ಮಾಡುತ್ತೆ. ತುಂಬಾನೇ ಎಫೆಕ್ಟ್ ಆದ ಒಂದು ಹೋಮ್ ರೆಮಿಡಿ ಮನೆ ಮದ್ದು. ಹಾಗೆ ಯಾವುದೇ ತರ ಸೈಡ್ ಎಫೆಕ್ಟ್ಸ್ ಇಲ್ಲ, ಆರೋಗ್ಯಕ್ಕೂ ತುಂಬಾ ಒಳ್ಳೇದು. ಯಾವುದೇ ತರ ಗ್ಯಾಸ್ಟ್ರಿಕ್ ಇದ್ರೆ ಸಹ, ಎದೆ ಉರಿ, ಗ್ಯಾಸ್ಟ್ರಿಕ್, ಆಸಿಡಿಟಿ ಎಲ್ಲಾ ತರ ಸಮಸ್ಯೆಗಳಿಗೂ ಇದು ತುಂಬಾ ಒಳ್ಳೇದು ಅಂತ ಹೇಳ್ತೀನಿ. ನಾವು ದಿನನಿತ್ಯ ಬಳಸುವ ನಮ್ಮ ಆಹಾರ ಪದಾರ್ಥಗಳೇ ನಮ್ಮ ಆರೋಗ್ಯನ ಸುಧಾರಿಸುವಂತ ಗುಣ ಆಹಾರ ಪದ್ಧತಿಯಲ್ಲಿ, ಆಹಾರಗಳಲ್ಲಿ ಇರುತ್ತೆ. ಹಾಗಾಗಿ ನಾನು ಇವತ್ತು ಈ ಹೋಮ್ ರೆಮಿಡಿನ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ದಯವಿಟ್ಟು ಈ ರೆಮಿಡಿನ ಎಲ್ಲರೂ ಪೂರ್ತಿಯಾಗಿ ನೋಡಿ ಹೇಗೆ ಮಾಡಬೇಕು ಅನ್ನೋದನ್ನ ನಿಮಗೂ ಕೂಡ ಯೂಸ್ಫುಲ್ ಆಗುತ್ತೆ. ಹಾಗೆ ವಿಡಿಯೋ ಇಷ್ಟ ಆದ್ರೆ ಒಂದು ಕಮೆಂಟ್ ಮಾಡಿ, ನಿಮ್ಗೆ ಯೂಸ್ಫುಲ್ ಆದ್ರೆ ಲೈಕ್ ಮಾಡೋದನ್ನ ಮರಿಬೇಡಿ. ವಿಡಿಯೋನ ಪೂರ್ತಿಯಾಗಿ ನೋಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಬನ್ನಿ ಹಾಗಿದ್ರೆ ಹೇಗೆ ಮಾಡೋದು, ಹೇಗೆ ತೆಗೆದುಕೊಳ್ಳೋದು ಅಂತ ನೋಡ್ಕೊಂಡ್ ಬರೋಣ. ಈ ಮನೆ ಮದ್ದನ್ನ ಮಾಡೋದಿಕ್ಕೆ ನಾನಿಲ್ಲಿ ಒಂದು ಪಾತ್ರೆನ ತೆಗೆದುಕೊಂಡು ಅದಕ್ಕೆ ನಾನಿಲ್ಲಿ ಒಂದು ದೊಡ್ಡ ಗ್ಲಾಸಲ್ಲಿ ನೀರನ್ನ ಸೇರಿಸಿದ್ದೀನಿ. ಆನಂತರ ಆ ನೀರಿಗೆ ನಾನಿಲ್ಲಿ ಒಂದು ಸ್ವಲ್ಪ ಶುಂಠಿನ ಚಿಕ್ಕದಾಗಿ ಕಟ್ ಮಾಡಿ ಹಾಕೊಂಡಿದ್ದೀನಿ. ಆನಂತರ ಒಂದು 7ರಿಂದ 8 ಕಾಳು ಮೆಣಸು ಅಥವಾ ಬ್ಲಾಕ್ ಪೆಪ್ಪರ್, ಹಾಗೆ ಒಂದು ಪಲಾವ್ ಎಲೆನ ಪೀಸ್ ಮಾಡಿ ಹಾಕೊಂಡಿದ್ದೀನಿ. ಪಲಾವ್ಗೆಲ್ಲ ನಾವು ಹಾಕ್ತಿವಲ್ವಾ ಆ ಎಲೆನ. ಆನಂತರ ನಾನಿಲ್ಲಿ ಒಂದು 2 ಏಲಕ್ಕಿನ ಹಾಕೊಂಡಿದ್ದೀನಿ. ಬಿಡಿಸಿನಾದ್ರೂ ಹಾಕೊಳ್ಬಹುದು, ಇಲ್ಲ ಹಾಗೆ ಆದ್ರೂ ಹಾಕೊಳ್ಳಿ. ಆನಂತರ ಚಕ್ಕೆ, ಲವಂಗ ಒಂದು 2ರಿಂದ 3, ಹಾಗೆ ಒಂದು ಅರ್ಧ ಪೀಸ್ ಆಗುವಷ್ಟು ಚಕ್ಕೆನ ಹಾಕಿದ್ದೀನಿ. ಹಾಗೆ ಒಂದು ಸ್ವಲ್ಪ ಉಪ್ಪು, ಕಲ್ಲುಪ್ಪು ಹಾಕಿದ್ರೆ ಒಳ್ಳೇದು, ಇಲ್ಲ ಅಂದ್ರೆ ನೀವು ಸಾಲ್ಟ್ ಉಪ್ಪು ಸೇರಿಸ್ಬೋದು. ಉಪ್ಪನ್ನ ಸೇರಿಸಿದ್ದೀನಿ. ಆನಂತರ ನಾನಿಲ್ಲಿ ಗ್ಯಾಸ್ ಫ್ಲೇಮ್ ಆನ್ ಮಾಡಿ ಅದ್ರ ಮೇಲೆ ಆ ಪಾತ್ರೆನ ಇಡಿ. ಇದನ್ನ ಮೀಡಿಯಂ ಫ್ಲೇಮ್ ಅಲ್ಲಿ ನಾವು ಒಂದು 2ರಿಂದ 3 ನಿಮಿಷಗಳ ಕಾಲ ಚೆನ್ನಾಗಿ ಕುದಿಸ್ಬೇಕು. ನಾವು 1 ಗ್ಲಾಸ್ ಹಾಕಿರುವಂತ ನೀರು ನಮ್ಗೆ ಅರ್ಧ ಗ್ಲಾಸ್ ಸಿಗ್ಬೇಕು. ಅಷ್ಟು ಚೆನ್ನಾಗಿ ಕಷಾಯ ಮಾಡಿದ್ರೆ ನಮ್ಗೆ ಆ ಹಾಕಿರುವಂತ ಪದಾರ್ಥಗಳಲ್ಲಿರುವ ಸಾರಾಂಶ ಎಲ್ಲ ನಮ್ಗೆ ನೀರಲ್ಲಿ ಸೇರ್ಬೇಕು. ಹಾಗಾಗಿ ನಾನಿಲ್ಲಿ ಮೀಡಿಯಂ ಫ್ಲೇಮ್ ಅಲ್ಲಿ ಚೆನ್ನಾಗಿ ಕುದಿಸಿದಷ್ಟು ನಮ್ಗೆ ಅದು ಎಫೆಕ್ಟ್ ಜಾಸ್ತಿ ಅಂತ ಹೇಳ್ತೀನಿ. ಕಷಾಯನ ನಾವು ಯಾವುದೇ ತರ ಮಾಡಿದ್ರು ಕೂಡ ನೀವು ಹೀಗೆ ಮಾಡಬೇಕು. ಚೆನ್ನಾಗಿ ಕುದಿಸಿದಷ್ಟು ಅದರಲ್ಲಿರೋ ಸಾರಾಂಶ ನಮ್ಗೆ ನಮ್ಮ ದೇಹಕ್ಕೆ ಹೋದಾಗ ಬೇಗ ಅಂತ ನಮ್ಗೆ ನಮ್ಮ ಸಮಸ್ಯೆಗೆ ಸೊಲ್ಯೂಷನ್ ಸಿಗೋದು. ಇದಕ್ಕೆ ಯಾವುದೇ ತರ ನಾನು ಕಲರ್ ಆಗಲಿ ಏನು ಆಡ್ ಮಾಡಿಲ್ಲ. ಅದರಲ್ಲಿರುವಂತ ಸಾರಾಂಶ ಬಿಟ್ಟು ನೋಡ್ತಾ ಇದ್ರಲ್ಲ, ಈ ಕಲರ್ ಚೇಂಜಸ್ ಆಗಿದೆ. ಇವಾಗ ನೀವು ಇದನ್ನ ತಣ್ಣಗಾಗೋದಕ್ಕೆ ಬಿಡ್ಬೇಕು. ಜಾಸ್ತಿ ತಣ್ಣಗಾಗಬಾರ್ದು, ಉಗುರು ಬೆಚ್ಚಗೆ ಇರುವಾಗ ನೀವು ತೆಗೆದುಕೊಳ್ಬೇಕಾಗುತ್ತೆ. ಜಾಸ್ತಿ ಬಿಸಿ ಇರುವಾಗ್ಲೂ ಕುಡಿಬಾರ್ದು. ಈಗ ಉಗುರು ಬೆಚ್ಚಗಿರುವಂತದನ್ನ ನಾನು ಶೋಧಿಸ್ಕೊಳ್ತಾ ಇದ್ದೀನಿ ಒಂದು ಗ್ಲಾಸಿಗೆ. ಇದನ್ನ ನೀವು ಬೆಳಿಗ್ಗೆ ಖಾಲಿ ಹೊಟ್ಟೆಯಲ್ಲಿ ತೆಗೆದುಕೊಳ್ಳಿ. ದಿನಕ್ಕೆ 2ರಿಂದ 3 ಸರಿ ತೆಗೆದುಕೊಳ್ಬೇಕು. ಜಾಸ್ತಿ ಕೆಮ್ಮು, ನೆಗಡಿ ಎಲ್ಲ ಇದ್ರೆ ಇದಕ್ಕೆ ನಾನಿಲ್ಲಿ ದೊಡ್ಡವರಿಗೆ ಕೊಡೋದಾದ್ರೆ ನೀವು 1 ಸ್ಪೂನ್ ಆಗುವಷ್ಟು ನಿಂಬೆ ಹಣ್ಣಿನ ರಸನ ಸೇರಿಸಿದ್ದೀನಿ. ಮಕ್ಕಳಿಗೆ ಕೊಡೋ ತರ ಇದ್ರೆ ನೀವು 1 ಸ್ಪೂನ್ ಆಗುವಷ್ಟು ಜೇನುತುಪ್ಪನ ಸೇರಿಸಿ ಕೊಡಿ. ಎಳೆ ಮಕ್ಕಳಿಗೆ ಆದ್ರೆ ನೀವು ಇದರಲ್ಲಿ ಕ್ವಾಂಟಿಟಿನ ಕಡಿಮೆ ಮಾಡಿ ಕೊಡ್ಬೇಕಾಗತ್ತೆ. ಹಾಗೆ ಜಾಸ್ತಿ ಎಷ್ಟೇ ದಿನದಿಂದ ನಿಮ್ಗೆ ಕೆಮ್ಮಿರ್ಲಿ, ಒಣ ಕೆಮ್ಮಿರ್ಲಿ, ಹಾಗೆ ತಲೆನೋವು, ಶೀತ, ನೆಗಡಿ ಕೆಲವರಿಗೆ ಕಡಿಮೆನೇ ಆಗಿರೋದ್ರಿಂದ ಈ ಹೋಮ್ ರೆಮಿಡಿನ ಒಮ್ಮೆ ಟ್ರೈ ಮಾಡಿ ನೋಡಿ. ಇದು 100% ವರ್ಕ್ ಆಗುತ್ತೆ. ಅಷ್ಟು ಒಳ್ಳೆ ಬೆಸ್ಟ್ ರಿಸಲ್ಟ್ ಕೊಡುವಂತ ಒಂದು ರೆಮಿಡಿ ಅಂತ ಹೇಳ್ತೀನಿ. ಹಾಗಾಗಿ ಯಾರಿಗೆಲ್ಲ ಇದು ಯೂಸ್ಫುಲ್ ಅನ್ಸುತ್ತೆ ಅವರು ತಪ್ಪದೆ ನಮ್ಮ ಚಾನೆಲ್ಗೆ ಬಂದು ಕಮೆಂಟ್ ಮಾಡಿ ಈ ವಿಡಿಯೋಗೆ. ಹಾಗೆ ಎಲ್ಲ ತರ ಹೊಸ ವಿಡಿಯೋಗಳನ್ನ ನಾನು ಟಿಪ್ಸ್ ಅನ್ನ, ರೆಮಿಡಿಗಳನ್ನ ಶೇರ್ ಮಾಡ್ತಾ ಇರ್ತೀನಿ. ಎಲ್ಲ ವಿಡಿಯೋಗಳಿಗೂ ಸಪೋರ್ಟ್ ಮಾಡೋದನ್ನ ಮರಿಬೇಡಿ. ಹಾಗೆ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ, ಮತ್ತೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡೋದನ್ನ ಮರಿಬೇಡಿ. ಹಾಗೆ ಹೊಸ ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. ಥ್ಯಾಂಕ್ ಯು ಫಾರ್ ವಾಚಿಂಗ್. ಸಿ ಯು ಇನ್ ದ ನೆಕ್ಸ್ಟ್ ವಿಡಿಯೋ. ಬೈ ಬಾಯ್.